Hi Sakshi, how are you? Super, first class, bombard and beautiful. ನೀನ್ ಹೇಗಿದ್ಯಾ? Okay. ಯಾಕೆ ಹಾಗಂತಿದ್ಯಾ? Just like that. ಅಪ್ಪ ಅಮ್ಮ ಹೇಗಿದ್ದಾರೆ? ಅವರು ಅಷ್ಟೇ. ಅಪ್ಪ ಅಮ್ಮನ ಬಗ್ಗೆ ಯೋಚನೆ ಮಾಡ್ತಾ ಕೂತಿದ್ದಾರೆ. ಅಮ್ಮ ಆದಿತ್ಯ ಮಲ್ಲೇಶದಲ್ಲಿ ಇದ್ದಾನೆ ಅನ್ನೋ ಸಮಾಧಾನದಿಂದ ಸಂತೋಷವಾಗಿದ್ದಾರೆ. ಆದ್ರೆ ಈ ಗಾಳಿ ಗುಳ್ಳೆ ಎಷ್ಟು ದಿನ ಇರುತ್ತೋ? I don't know. ಯೋಚನೆ ಮಾಡಬೇಡ ಕಣೋ. ಇವತ್ತಲ್ಲ ನಾಳೆ ಆದಿನ ಮರ್ತು ಅಮ್ಮ ಚೆನ್ನಾಗೇ ಇರ್ತಾರೆ. ಆದಿನೂ ಅಷ್ಟೇ ಇಷ್ಟರಲ್ಲೇ ಅಮ್ಮನ ನೆನಪು ಮಾಡ್ಕೊಂಡು ಬಂದೇ ಬರ್ತಾನೆ. ಅವನ ಮನೆಗೆ ಬರ್ತಾನೆ ಅನ್ನೋ ನಂಬಿಕೆ ಇಲ್ಲ ಸಾಕ್ಷಿ. ಯಾಕೋ ಹಾಗಂತೀಯ? ಗೊತ್ತಿಲ್ಲ, ಬಟ್ ಹಾಗೆ ಅನ್ನಿಸ್ತಿದೆ. ನಿನಗೇನಾದ್ರೂ ಆದಿ ಸಿಕ್ಕಿದ್ನಾ? ಹಾ, ಒಂದ್ಸಲ ಸಿಕ್ಕಿದ್ದ. ಇಬ್ರಿಗೂ ಜಗಳನೂ ಆಯ್ತು. ಅವನ ಮನೆಗೆ ಬರೋದು ಕನ್ಸು ಅನ್ಸಿದೆ ಸಾಕ್ಷಿ. ಎಲ್ಲರೂ ಮೇಲೂ ತುಂಬಾ ಕೋಪ ಮಾಡ್ಕೊಂಡಿದ್ದಾನೆ. ಅದು ಬಿಡು, ಬೇರೇನಾದ್ರೂ ವಿಷಯ ಇದ್ರೆ ಹೇಳು. ಸ್ವಾತಿ ಹೇಗಿದ್ದಾಳೆ? ಸ್ವಾತಿನಾ? ಯಾಕೋ ಸ್ವಾತಿ ಹೆಸರು ಹೇಳ್ತಿದ್ದಾಗೆ ತುಂಬಾ ಬೇಜಾರ್ ಮಾಡ್ಕೊಳ್ತಿದ್ಯಾ? ಏನಾಯ್ತು? ಅವಳು ನನ್ ಮೇಲೆ ಕೋಪ ಮಾಡ್ಕೊಂಡು ಮನೆ ಬಿಟ್ಟು ಹೋದ್ಲು. ನೀನ್ ಅವಳು ಕೆನ್ನೆಗೆ ಹೊಡೆದ್ರೆ ಮನೆ ಬಿಟ್ಟು ಹೋಗದೆ ಇನ್ನೇನ್ ಮಾಡ್ತಾಳೆ? ತಾನ್ ಸ್ವಾತಿಗೆ ಹೊಡೆದಿದ್ದು ನಿನಗೆ ಗೊತ್ತಾಯ್ತು? ಯಾರು ಹೇಳಿದ್ ನಿನ್ಗೆ? ಸ್ವಾತಿನೇ ಹೇಳಿದ್ಲು. ಅವಳೆಲ್ ಸಿಕ್ಕಿಲ್ಲ ನಿನಗೆ? ಸಿಗೋದೇನು, ಅವಳು ನಮ್ಮನೆಲ್ಲೇ ಇದ್ದಾಳೀಗ. ಹೌದಾ? ಸತ್ಯ, ನಿಮ್ಮಲ್ಲಿದ್ದಾಳ ಅಂತ ಕೇಳಿ ನಂಗೆ ಸಮಾಧಾನ ಆಯ್ತು. ಎಲ್ಲಿದ್ದಾಳೋ ಏನ್ ಮಾಡ್ತಿದ್ದಾಳೋ ಅಂತ ತುಂಬಾ ಟೆನ್ಷನ್ ಆಗ್ಬಿಟ್ಟಿದ್ದು ನನಗೆ. ಸಾಕ್ಷಿ, ಸ್ವಾತಿಯಲ್ಲಿದ್ರೆ ಒಂಚೂರು ಫೋನ್ ಕೊಡ್ತೀಯಾ? ಹಾ, ಕೊಡ್ತೀನಿ. ಹಾ ಸ್ವಾತಿ, ಆರ್ಯ ನಿನ್ ಹತ್ರ ಮಾತಾಡ್ಬೇಕಂತೆ, ಮಾತಾಡು. ನನ್ಗೆ ಅವ್ರ ಹತ್ರ ಮಾತಾಡಕ್ ಇಷ್ಟ ಇಲ್ಲ ಸಾಕ್ಷಿ ಅವ್ರೆ. ಅವಳಿಗೆ ನಿನ್ನ ಹತ್ರ ಮಾತಾಡೋದಕ್ಕೆ ಇಷ್ಟ ಇಲ್ವಂತೆ ಕಣೋ. ಓಕೆ, ಅನ್ಭವಿಸ್ಲಿ ಕೋತಿ ಮುಂಡೆ. ಏನೋ ಪಾಪ ಮಾತಾಡ್ಸೋಣ ಅಂದ್ರೆ ಕೋತಿ ತರ ಆಡ್ತಾಳೆ. ಆಗೋಗಿದೆ ಮಾಯಾ ನನ್ನ ಮುದ್ದಿನ ಹೃದಯ.